ಕೊಲೆಗಾರರಿಗೆ ಧರ್ಮ ಇಲ್ಲ ಅನ್ನೋದಾದ್ರೆ ಧರ್ಮವನ್ನ ನೋಡಿ ಯಾಕೆ ಕೊಲೆ ಮಾಡ್ತಾ ಇದ್ದಾರೆ ಎಂದು ಸಂಸದ ಪ್ರತಾಪ್ ಸಿಂಹ ಪ್ರಶ್ನಿಸಿದ್ದಾರೆ ಹರ್ಷಾಮನೆಗೆ ಭೇಟಿ ನೀಡಿ ಪೋಷಕರಿಗೆ ಸಾಂತ್ವನ ಹೇಳಿದ ಬಳಿಕ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಕೊಡಗು ಸಂಸದನಾಗಿರುವ ನಾನು ಹಿಂದೂ ಕಾರ್ಯಕರ್ತರಾಗಿದ್ದ ರಾಜು ಕುಟ್ಟಪ್ಪ ಪ್ರವೀಣ್ ಪುಜಾರಿ ಮಾಗಡಿ ರವಿ ಹೀಗೆ ಹಲವರ ಹತ್ಯೆಯನ್ನು ನಾನು ಹತ್ತಿರದಿಂದ ನೋಡಿದ್ದೇನೆ ಯಾವುದೋ ವೈಯಕ್ತಿಕ ದ್ವೇಷಕ್ಕೆ ಹರ್ಷನ ಕೊಲೆ ನಡೆದಿಲ್ಲ ಮುಸಲ್ಮಾನರ ಒಂದು ವರ್ಗದ ಧರ್ಮಾಂಧತೆಗೆ ಹರ್ಷ ಬಲಿಯಾಗಿದ್ದಾನೆ ಈ ಪ್ರಕರಣವನ್ನ ಕೊಲೆ ಎಂದು ಪರಿಗಣಿಸಿ ಆರೋಪಿಗಳ ಮೇಲೆ 302 ಕೇಸ್ ಹಾಕಿದ್ರೆ ಅವರು 2-3 ತಿಂಗಳಲ್ಲಿ ಬೇಲ್ ತೆಗೆದುಕೊಂಡು ಹೊರಬರ್ತಾರೆ ಅದರಿಂದ ಹತ್ಯೆ ಕುರಿತು ಸೂಕ್ತ ತನಿಖೆ ನಡೆಸಿ ಕೋಕಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಬೇಕೆಂದು ಆಗ್ರಹಿಸಿದರು सचिव मान्य मुख्यमंत्री बहुत बलवा केकोल्तनी याकंतर नानू मैसूर मत्तु कोडगिन संसदन राजू हत्या कुट्टप्प हत्या प्रवीण पूजारी हत्या मागळी रवि हत्या नोड़ी हत्रदिंद नोड़ी संकटव नोड़ी अदाद नंतर ऐनायतु अन्नोदू ननगे गोत्तु ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸುತ್ತೇನೆ ಹರ್ಷಂದು ಕೊಲೆ ಅಲ್ಲ ಅದು ಯಾವುದೋ ವೈಯಕ್ತಿಕ ಕಾರಣಕ್ಕೆ ದ್ವೇಷಕ್ಕೆ ನಡೆದಿರುವಂತ ಮರ್ಡರ್ ಅಲ್ಲ ಅದು ಅದು ಮುಸಲ್ಮಾನರಲ್ಲಿರುವಂತ ಒಂದು ವರ್ಗದವರ ಧರ್ಮಾಂಧತೆಗೆ ಹರ್ಷ ಬಲಿಯಾಗಿರುವಂತದ್ದು ಹಾಗಾಗಿ ಇದನ್ನ ನೀವು ಮರ್ಡರ್ ಅಂತ ಹೇಳಿಬಿಟ್ಟು 302 ಹಾಕಿದ್ರೆ ಮೂರು ತಿಂಗಳು ಆರು ತಿಂಗಳು ಅಲ್ಲಿ ಬೇಲ್ ತಗೊಂಡು ಹೊರಗಡೆ ಬರ್ತಾರೆ ಅಷ್ಟೇನೆ ಯಾಕಂದ್ರೆ ರಾಜು ಮರ್ಡರ್ ಆದಾಗ ಯಾರು ಅದರ ಕೊಲೆಯನ್ನು ಮಾಡಿದನು ಅಭಿತ್ ಪಾಶಾ ಇದ್ದಾನೆ ಅವನು 2011 ರಲ್ಲೂ ಕೂಡ ಹುಣಸೂರಿನ ಇಬ್ಬರು ವಿದ್ಯಾರ್ಥಿಗಳು ಮೈಸೂರಿನಲ್ಲಿ ಮಹಾಜನ ಕಾಲೇಜಿನಲ್ಲಿ ಓದ್ತಾ ಇದ್ದರು ಇದೇ KFD ಮತ್ತು PFI ಗೆ ಫಂಡ್ ರೈಸಿಂಗ್ ಅಂತ ಹೇಳಿ ಹಫ್ತಾ ವಸೂಲಿ ಮಾಡಲಿಕ್ಕೋಸ್ಕರ ಅವರಿಬ್ಬರು ಈ ವಿದ್ಯಾರ್ಥಿಗಳನ್ನ ಕಿಡ್ನಾಪ್ ಮಾಡ್ತಾರೆ ಕಿಡ್ನಾಪ್ ಮಾಡಿ ಯಾವಾಗ ದುಡ್ಡು ಸಿಗಲ್ಲ ಕಾಲನ ಮೇಲೆ ಕಟ್ಟಿಬಿಟ್ಟು ಎದೆನ ಸೀಳ್ಬಿಟ್ಟು ಅವರನ್ನ ಸಾಯಿಸ್ತಾರೆ ಅವಾಗಲೂ ಕೂಡ ಅಭಿತ್ ಪಾಶನ ಹುಡುಕಲಿಕ್ಕೆ ಹೋಗ್ತಾರೆ ಅವಾಗಲೂ ಮರ್ಡರ್ ಕೇಸ್ ಆಗುತ್ತೆ ಅವಾಗ ಅವನು ಅಭಿತ್ ಪಾಶ ಕೈಗೂ ಸಿಗಲ್ಲ ಆಮೇಲೆ ಅವನಿಗೆ ಕೈ ಸಿಕ್ಕಿದ್ಮೇಲೆ ಬೇಲ್ ಆಗುತ್ತೆ ಆನಂತರ ಅವನು ತಲೆಮರೆಸಿಕೊಳ್ತಾನೆ ಕೊನೆಗೆ ಅಭಿತ್ ಪಾಶ ಎಲ್ಲಿದ್ದಾನೆ ಅಂತ ಗೊತ್ತಾಗಿದ್ದು ನಮಗೆ ಏನು ಅಂತಂದ್ರೆ 2015 ರಲ್ಲಿ ರಾಜು ಮರ್ಡರ್ ಆದಾಗ ಅವಾಗಲೂ ಅವನ್ನ ಕರ್ಕೊಂಡ್ಬರ್ತಾರೆ 90 ದಿನ ಚಾರ್ಜ್ ಶೀಟ್ ಹಾಕಲ್ಲ 90 ದಿನ ಆದ ನಂತರ ಹೋಗ್ಬಿಟ್ಟು ಇನ್ನು ಕಾಲಾವಕಾಶ ಕೊಡಿ ಅಂತ ಹೇಳಿ ಕೋರ್ಟ್ ಹತ್ರ ಹೋದ್ರೆ ಕೋರ್ಟ್ ಅದಕ್ಕೆ ನಿರಾಕರಿಸುತ್ತೆ ಅವನಿಗೆ ಮತ್ತೆ ಅವನಿಗೆ ಬೇಲ್ ಸಿಕ್ಕುತ್ತೆ ಅದೇ ಅಭಿತ್ ಪಾಶಾ ಇತ್ತೀಚೆಗೆ ತನ್ವೀರ್ ಸೇಟ್ ಅವರ ಮೇಲೆ ಅಟ್ಯಾಕ್ ಮಾಡಿದಾಗಲೂ ಕೂಡ ಆ ಪಿತೂರಿ ಒಳಗಡೆನೂ ಕೂಡ ಇದೇ KFD PFI SDPI ಗಳು ಇರುವಂತದ್ದು ಗೊತ್ತಾಯಿತು ಅದೇ ರೀತಿ ಪ್ರವೀಣ್ ಪೂಜಾರಿ ಹತ್ತಿನಲ್ಲಿ SDPI KFD PFI ಗಳು ನೇರವಾಗಿದ್ದು ಕುಟ್ಟಪ್ಪ ಹತ್ಯೆ ಆದಾಗಲೂ ಕೂಡ ಅವರದೇ ಅಲ್ಲಿ ಚಳವಳಿ ನಡೆದಿದ್ದು ಧರಣಿ ಅಥವಾ ಹೋರಾಟ ನಡೆದಿದ್ದು ಅವರದೇ ಆಗಿತ್ತು ಹಾಗೆ ದೀಪಕ್ ರಾವ್ ಹತ್ಯೆ ಇರ್ಬೋದು ರುದ್ರೇಶ್ ಮಾಡ್ರ ಇರ್ಬೋದು ಹಾಗೆ ಶರತ್ ಮಡಿವಾಳ ಅವರ ಹತ್ಯೆ ಇರ್ಬೋದು ಒಂದೊಂದು ಪ್ರಕರಣದಲ್ಲೂ ಕೂಡ ಇದೇ KFD SDPI PFI ಗಳಿತ್ತು ಆದರೆ ಒಂದೊಂದು ಪ್ರಕರಣ ಬಂದಾಗಲೂ ಕೂಡ ಎಕ್ಸೆಪ್ಟ್ ರುದ್ರೇಶ್ ಕೇಸ್ ಬಿಟ್ಟರೆ ಉಳಿದದ್ರಲ್ಲ ಮರ್ಡರ್ ಕೇಸ್ ಹಾಕಿರು ಮರ್ಡರ್ ಕೇಸ್ ಹಾಕಿ ಆದಮೇಲೆ ಬೇಲ್ 6 ತಿಂಗಳು 3 ತಿಂಗಳಿಗೋ ಬೇಲ್ ಸಿಕ್ಕುತ್ತೆ ಹೊರಗಡೆ ಬರ್ತಾರೆ ಇದು ಒಂದು ಆರ್ಗನೈಸ್ಡ್ ಕ್ರೈಮ್ ಅನ್ನೋದು ಗೊತ್ತಾಗೋದೇ ಇಲ್ಲ ಇದು ಅಲ್ಲಿ ಏನಾಗಿದೆ ಅಂತಂದ್ರೆ ಯಾರೋ ಯಾರನ್ನೋ ಕಳಿಸ್ತಾರೆ ಅವರಲ್ಲಿ ಸಂಖ್ಯೆ ಜಾಸ್ತಿ ಇದೆ ಯಾರೋ ಒಬ್ಬ ಹೋಗ್ತಾನೆ 6 ತಿಂಗಳು ಒಳಗಡೆ ಕೂರ್ತಾನೆ ಆಮೇಲೆ ಬಿಡಿಸ್ಕೊಂಡು ಬರ್ತಾರೆ ಉಳಿದವರು ಸಹಾಯ ಮಾಡ್ತಾರೆ ಇದನ್ನು ಮರ್ಡರ್ ಕೇಸ್ ಅನ್ನೋ ರೀತಿಯಲ್ಲಿ ನಾವು ಟ್ರೀಟ್ ಮಾಡ್ತಾ ಇದ್ವಿ ಇದನ್ನು ಹೊರಗಡೆ ಬಂದು ಇದು ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಅಂತ ಏನಿದೆ UAPA ಇದೆ ಅದನ್ನು ಇದಕ್ಕೆ ಸೇರಿಸಬೇಕು ಅದರ ಜೊತೆಗೆ ಕಂಟ್ರೋಲ್ ಆಫ್ ಆರ್ಗನೈಸ್ಡ್ ಕ್ರೈಮ್ ಅಂತ ಯಾವುದು ಕೋಕಾ ಅಂತ ಹೇಳ್ತೀವಲ್ಲ ಕೋಕಾನ ಹಾಕಬೇಕು ಅದಕ್ಕೆ ಬೇಕಾದಂಥ ಸೂಕ್ತ ತಯಾರಿಯನ್ನು ಮಾಡಿದಲೆ ನೀವು ಬರೀ 302 ಆಗ್ತು ಅಂತಂದರೆ ನಾವು ಹರ್ಷನ ಏನು ಅವನ ಧರ್ಮಾಂಧತೆಗೆ ಬಲಿಯಾಗಿದ್ದಾನಲ್ಲ ಅವನಿಗೆ ನ್ಯಾಯ ಕೊಡಲಿಕ್ಕಾಗಲ್ಲ ಮತ್ತೆ 3 ತಿಂಗಳು 6 ತಿಂಗಳಿಗೂ ಬೇಲ್ ತಗೊಂಡು ಹೊರಗಡೆ ಬರ್ತಾರೆ ಈ ರೀತಿ ಹತ್ಯೆಗಳು ಅವ್ಯಾಹತವಾಗಿ ಮುಂದುವರಿತದೆ ಕೊಲೆಗಾರರಿಗೆ ಧರ್ಮ ಇಲ್ಲ ಅನ್ನೋದಾದರೆ ಕೊಲೆ ಮಾಡೋದು ಮಾತ್ರ ಧರ್ಮನೇ ನೋಡಿ ಯಾಕೆ ಮಾಡ್ತಾ ಇದ್ದಾರೆ ಇದನ್ನು ಸರ್ಕಾರ ಅರ್ಥ ಮಾಡಿಕೊಂಡು ಕೊಲೆಗಾರರಿಗೆ ಧರ್ಮ ಇಲ್ಲ ಅಂತ ಯಾರೋ ಹೇಳಿಕೆ ಕೊಡ್ತಾರೆ ಆ ಒಂದು ಭ್ರಮೆನಲ್ಲಿ ಆ ತಪ್ಪು ಕಲ್ಪನೆಯಲ್ಲಿ ಇರೋದು ಬೇಡ ಕೊಲೆ ನಡೀತಾ ಇರೋದು ಧರ್ಮದ ಆಧಾರದ ಮೇಲೆ ಹಾಗಾಗಿ UAPA ಏನು ಹಾಕಬೇಕು ಕೋಕಾನ ಹಾಕಬೇಕು
ಇದು ಶಾಶ್ವತವಾಗಿ ಕರ್ನಾಟಕದಲ್ಲಿ ಇಂತ ರಸ್ತೆ ಇದು ಧರ್ಮಾಧಾರಿತವಾದಂಥ ಕೊಲೆಗಳು ನಿಲ್ಲಬೇಕು ಅದರಲ್ಲೂ ಹಿಂದೂ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡೋದು ನಿಲ್ಲಬೇಕು ಅಂತ ಹೇಳಿದರೆ ಸರ್ಕಾರ ಈ ಕಾಯ್ದೆಗಳನ್ನು ಕಾಯ್ದೆಗಳ ಅಡಿಯಲ್ಲಿ ಈ ಕೇಸ್ಗಳನ್ನು ಫಿಟ್ ಮಾಡಿ ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಕೇಳ್ಕೊಳ್ತೀನಿ।